ನಡೆಯೇ ಹೋಗೋಣ. ಎಲ್ಲಿಗೆ ನಿನ್ನ ಪಯಣ ಹೇಳುವನು ಕೇಳುವಂತಹ ಪ್ರಾಣಕಾಂತಿ ನೊಡನೆ ಯುದ್ಧಕ್ಕೆ ಆಗುತ್ತೇನೆ ರಮಣೆ ಸದ್ಗುಣ ಭರಣೆ ಕರವಲ್ಲಿ ಬಾಣವನ್ನು ಕೊಟ್ಟು ಬಿಲ್ಲಿಗೆ ಬಾಣವನ್ನು ನೋಡಿ ನೀನು ಶೀಘ್ರವಾಗಿ ಬೆಳೆಸಿರುವ ಪ್ರಯಾಣವಾದರೂ ಎಲ್ಲಿಗೆ ಹೊರಟಿರುವೆ ರಮಣ ಸದ್ಗುಣ ಭರಣ ಚಂದ್ರವದನಿಯಳಾದ ದ್ರೌಪದ ಬಂದೂರವಾದ ಕೋಕಣಿಗಳನ್ನು ಧರಿಸಿ ಚಂದ್ರದಿಂದ ಹೋಗುವ ಕಾರಣವೇನೆಂದರೆ ಮಂದಮತಿಯಾದ ಕರ್ಣನು ಯುದ್ಧಕ್ಕೆ ಬರಬೇಕೆಂದು ಡಂಗೂರವನ್ನು ಸಾರಿರುವನಂತೆ. ಆದ ಕಾರಣ ಕುಲ್ಲಕರ್ಣನೊಡನೆ ಯುದ್ಧಕ್ಕೆ ಹೋಗುತ್ತೇನೆ ಕಾಂತೆ ಗುಣವಂತೆ. ಭೀಮಾರ್ಜುನರಿಗಾಗಿ ನೀನೇತಕ್ಕೆ ಈ ರೀತಿ ಯುದ್ಧವನ್ನು ಮಾಡಲಿಕ್ಕೆ ಹೋಗಬೇಕು? ನೀನು ಎಷ್ಟು ಮಾತ್ರಕ್ಕೂ ಹೋಗಬೇಡ ಕಾಂತ ಸದ್ಗುಣವಂತ. ಪರಮ ಪತಿವ್ರತಳಾದ ದ್ರೌಪದ ವಲ್ಲಭ ತಮ್ಮನಾದ ಪಾರ್ಥನು ತ್ರಿಗರ್ತನೊಡನೆ ಯುದ್ಧಕ್ಕೆ ಹೋಗಿರುವನು. ಧೃತಮತಿಯುತನಾದ ಭೀಮನು ಹತಿರಥನನ್ನು ಹತ ಮಾಡಲು ಹೋಗಿರುವನು. ಮತಿಗೇಡಿಯಾದ ಕೌರವನ ಕುಟಿಲ ಕಪಟ ತಂತ್ರದಿಂದ ತಡಿಪ್ರಭಾಮಯನಾದ ಕರ್ಣನನ್ನು ಯುದ್ಧಕ್ಕೆ ಕಳುಹಿಸಿರುವನು. ಆದ ಕಾರಣ ಕುಲ್ಲಕರ್ಣನೊಡನೆ ಯುದ್ಧಕ್ಕೆ ಹೋಗುತ್ತೇನೆ ರಮಣಿ, ನಿನಗೆ ಅದಕ್ಕೆ ಬೇಕು ಈ ರಗಳೆ. ಆಹೇ ಪ್ರಾಣೇಶ್ವರ, ಆಹೇ ಪ್ರಾಣಕಾಂತಿ, ಕರ್ಣನೆಂದರೆ ಸಾಮಾನ್ಯನಲ್ಲ. ದುರ್ಮಾರ್ಗರ ಕೈಯಲ್ಲಿ ಸಿಲುಕಿ ರಣರಂಗದಲ್ಲಿ ಅಪಾಸ್ಯ ಮಾಡಿ ನಕ್ಕಾರು. ನೀನು ಎಷ್ಟು ಮಾತ್ರಕ್ಕೂ ಯುದ್ಧಕ್ಕೆ ಹೋಗುವುದು ನನ್ನ ಮನಸ್ಸಿಗೆ ಸಲ್ಲದು. ನಿಲ್ಲನೆಯು ಕಾಂತ ಸದ್ಗುಣವಂತ. ಎಲೆ ಶತಮೂರ್ಖಳೆ, ಮಾತು ಮಾತಿಗೆ ನೀತಿಯನ್ನು ಹೇಳುತ್ತಾ ಘಾತಕನಾದ ಕರ್ಣನ ಪರಾಕ್ರಮವನ್ನು ಕೊಂಡಾಡುತ್ತಿರುವೆಯಲ್ಲ. ಹೇ ಮಡದಿ ಮಣಿ, ಹಣಗಳಿಗೆ ಅವನ ಪರಾಕ್ರಮವನ್ನು ಹೇಳಿ ನನ್ನನ್ನು ಸಿಟ್ಟಿಗೆ ಬಿಸಬೇಡ ಕಾಮಿನಿ, ಕಲಹಂಸ ಗಾಮಿನಿ. ಆಹೇ ಪ್ರಾಣೇಶ್ವರ, ಆಹೇ ಪ್ರಾಣಕಾಂತಿ, ದುರ್ಮಾರ್ಗರು ಯುದ್ಧ ಮಾಡುವ ನೆಪದಲ್ಲಿ ಏನಾದರೂ ಅಪಜಯ ಮಾಡ್ಯಾರು, ಅಪಹಾಸ್ಯ ಮಾಡ್ಯಾರು ಎಂದು ಹೇಳುತ್ತಿರುವೆನು. ದುರ್ಮಾರ್ಗನಾದ ಕರ್ಣನು ಎಂದಿಗೂ ಆ ಕೌರವನಿಗೆ ಬೆಂಬಲವಾಗಿರುವನು. ಆ ಮೂರ್ಖರ ರಣರಂಗದಲ್ಲಿ ಯುದ್ಧ ಮಾಡುವ ನೆಪದಲ್ಲಿ ಏನಾದರೂ ಮಾಡಬಹುದೆಂದು ಅನುಮಾನ ತೋರುತ್ತಿರುವುದು. ಅದಕ್ಕಾಗಿ ನೀನು ಎಷ್ಟು ಮಾತ್ರಕ್ಕೂ ಹೋಗಬೇಡವೆಂದು ಬೇಡಿಕೊಳ್ಳುವೆನು ಕಾಂತ ಗುಣವಂತ. ಸಾರಥಿ ಜಾಗೃತಿಯಿಂದ ಬಂಡ ಕರ್ಣನಲ್ಲಿಗೆ ರಥವನ್ನು ಹಾರಿಸುವಂತ ನಾವು ಸಾರಥಿ, ನೀವು ಹೋಗು ಜಾಗೃತಿ. ಇಲ್ಲಿವರೆಗೂ ಅವರ ಧರ್ಮವಂತನೆಂದು ತಿಳಿದಿರುವೆನು. ಜನರ ಆವರಣದಲ್ಲಿ ನಾನು ದೇವರ ಧರ್ಮವಂತನೆಂದು ತಿಳಿದಿರುವೆನು. ಧರ್ಮದಿಂದ ಕರೆಸಿದ ಆಚಾರ್ಯರಿಗೆ ಸುಳ್ಳು ಹೇಳಿ ಗುರುವಿನ ಪಡಿಸಿದ ಪಾಪಿ, ಗುರುದ್ರೋಹಿ, ಧರ್ಮದ್ರೋಹಿ, ಘಾತಕ, ಘಾತಕ. ನೀನೇ ಸತ್ಯವಂತರಾಗಿದ್ದರೆ ಕಲಿಸಿದ್ದಕ್ಕೆ, ನೀನೇ ಪಂಡಿತನಾಗಿದ್ದರೆ ಸಂಘೀಯ ಕ್ಷೇತ್ರದ ಸ್ಥಿರವನ್ನು ಹರಿಸಿದ ಅದಕ್ಕೆ ಗುರುಕುಲ ತೊಂಬತ್ತೊಳಗೆ ಆಡಿದ ಪಾವರ ಹೊರತಾಗಿ ಸತ್ತಲಂತ ಕರ್ಣ ನಿಮ್ಮಡೆ ಯುದ್ಧಕ್ಕೆ ಬಂದು ನಿಂತಿರುವರು. ಜಾಗೃತಿ ಗಂಡ ಧರ್ಮಜ, ಎಲೆ ಮಪ್ಪಿಗನಾದ ಕರ್ಣ, ನಾನೇ ದುರ್ಗುಣವಂತವನಾದರೆ ಹಿಂದಕ್ಕೆ ಚಿತ್ರಸೈನ ಗಂಧರ್ವರು ಬಂದು ನಿಮ್ಮನ್ನು ಒಬ್ಬೊಬ್ಬರನ್ನು ಒದ್ದು ಪಿತಂಡಿಯನ್ನು ಕಟ್ಟಿಕೊಂಡು ಹೋಗುವ ಹಾಗೆ ತಮ್ಮನಾದ ಅರ್ಜುನನಿಗೆ ಹೇಳಿ ಬಿಡಿಸಿಕೊಂಡು ಬರಲಿಲ್ಲವೇ? ಎಲೆ ಭಾಂಡಕರ್ಣ, ಯುದ್ಧದಲ್ಲಿ ಸೋತು ಸಾಮ್ರಾಜ್ಯವನ್ನು ಬಿಟ್ಟು ವನವಾಸಕ್ಕೆ ಹೋಗಲಿಲ್ಲವೇ? ನಾರಿಮಣಿಯಳಾದ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಭಯಂಕರ ಕೋಪ ತಾಳಿದ ಭೀಮ
ಸಮರ್ಥನ. ಈ ಸದ್ವಲಯದ ಕಣ್ಣನ ಬಾಣವು ಎನ್ನ ಗರ್ಭದೊಳಗಾಟಿ ತನು ವಿಭಾಗವಾಗುವಂತೆ ಮಾಡಿತು. ಸದ್ವಲಯದ ಭೀಮನ ಮುಖವು ನೋಡದಂತಾಯಿತು. ಹೇ ದ್ರೌಪದ, ನಿನ್ನ ಮಾಂಗಲ್ಯ ಸೂತ್ರದ ಸಂಪದವು ಇಲ್ಲಿಗೆ ಮುಗಿಯಿತು. ಅಯ್ಯೋ, ನನ್ನ ನೇತ್ರಗಳು ಮುಚ್ಚಿದವು, ಕೈ ಕಾಲುಗಳು ಹಲ್ಲಾಡದಂತಾದವು. ಅಯ್ಯೋ ಶ್ರೀಹರಿ, ನಾನು ಹೇಗೆ ಮಾಡಲಿ? ಕೃಷ್ಣ ಪರಮಾತ್ಮ, ಇದು ಏನು ಘೋರವಾದ ದೃಶ್ಯವನ್ನು ಕಣ್ಣಿನಿಂದ ನೋಡಬೇಕಾಯಿತೆ. ಅಯ್ಯೋ, ಕಾಂತನವು ರಣರಂಗದಲ್ಲಿ ಮಡಿದು ಹೋದನೆ. ಇನ್ನು ನಮ್ಮ ಗತಿ ಏನು? ಈ ಘೋರವಾದ ಕಷ್ಟವನ್ನು ಏನೆಂದು ಸಹಿಸಲಿ? ಅಯ್ಯೋ ಮುಕುಂದ ಮುರಾರಿ, ನಮ್ಮನ್ನು ಕಾಪಾಡಬಾರದೆ. ಯಾಕೆ ಏನು ಕಾರಣ ದುಃಖಿಸುತ್ತಾ ಕೂತಿರುವೆ? ಇದರ ಸಂಗತಿಯನ್ನು ತಿಳಿಸಮ್ಮ. ಪ್ರಾಣಕಾಂತನವು ರಣರಂಗದಲ್ಲಿ ಮಡಿದು ಹೋದ ಮೇಲೆ ಇನ್ನೆಲ್ಲಿ ಆತ್ಮಕ್ಕೆ ಶಾಂತಿ ಇರುತ್ತದೆ? ಅಯ್ಯೋ ಶಿವ ಶಿವ, ಆ ಶ್ರೀಕೃಷ್ಣನ ಕಣ್ಮರೆಯಾದನೆ. ನನ್ನ ಕಾಂತನನ್ನು ಕಾಪಾಡಲು ಈ ರಣರಂಗದಲ್ಲಿ ಇಲ್ಲವಾದನೆ. ಅಯ್ಯೋ, ದುರ್ಮಾರ್ಗರ ಕೈಯಲ್ಲಿ ಸಿಲುಕಿ ಕಾಂತನ ಧರಣಿಗೆ ಉರುಳಿ ಬಿದ್ದಿರುವುದನ್ನು ನನ್ನ ಕಣ್ಣಿನಿಂದ ನೋಡಲಾಗುತ್ತಿಲ್ಲ. ನನ್ನನ್ನು ನಾನು ಸಮಾಧಾನ ಮಾಡಿಕೊಳ್ಳಲು ಹೇಗೆ ಸಾಧ್ಯ? ಇನ್ನು ಈ ಕಷ್ಟವನ್ನು ನನ್ನಿಂದ ಸಹಿಸಲು ಆಗದಮ್ಮ ಅತ್ಯಮ್ಮ. ಅಯ್ಯೋ ಕಂದ, ನಿನ್ನ ಹಳೆಯ ತಾಯಿಯೂ ಬಂದಿರುವೆನು. ಕಣ್ಣು ತೆರೆದರೂ ಒಂದೆರಡು ಮಾತನ್ನಾದರೂ ಆಡು. ನನ್ನ ಮನಸ್ಸಿಗೆ ಸಂತೋಷವನ್ನು ಉಂಟು ಮಾಡು. ಅಯ್ಯೋ, ಈ ಗಡಿಬಿಡಿ ಕಾಲಕ್ಕೆ ಬೆಂಕಿ ಹಚ್ಚಲಿ. ಈ ಯಾರಿಗೆ ಬೇಕಾಗಿತ್ತು ಇದ್ದವು. ಕೇಳಿ ಅಯ್ಯೋ ಕಾಂತ, ಏನೆಂದು ಹೇಳಲಿ? ದುರ್ಮಾರ್ಗನಾದ ಕರ್ಣನು ಇದ್ದ ರಣರಂಗ ಭೂಮಿಯಲ್ಲಿ ಕಾಂತನನ್ನು ಧರಣಿಗೆ ಉರುಳಿಸಿರುವನು. ಈ ಕಷ್ಟವನ್ನು ನನ್ನಿಂದ ಸಹಿಸಲಾಗುತ್ತಿಲ್ಲ ಕಾಂತ ಗುಣವನು.
ಕರ್ಣನೊಡನೆ ಕಾಳಗ ಮಾಡಲಾರದೆ ಯುದ್ಧಕ್ಕೆ ಆಡಿ ಬಂದಿಯಾರನ ಹೇಳಿ ಎನ್ನ ಎದುರಿಗೆ ನಿಲ್ಲಬೇಡ, ಎತ್ತಲಾದರೂ ಹೋಗಲೇ ಪಾರ್ಥ. ಕೇಳಿ ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದೆನು. ನಿನ್ನನ್ನು ಹೊಗಳದಕ್ಕೆ ಒಂದು ನಾಲಿಗೆಯು ಸಾಲದು. ಕೇಳಿದೆಯಾ ಪಾರ್ಥ?
ವಾಕ್ಯವನ್ನು ಬೈದು ಹಬ್ಬರಿಸಿ ಆವರಿಸಿ ಬಂದ ಮೇಘದ ವಾಕ್ಯದಂತೆ ಭರಿಸಿದ ಕಾಂಡದ ಜಂಬು ಒಳಪಿಗೆ ತಮಕ್ಕೆಂದು ಮನ ಕಾಯುವಲ್ಲ. ತಿರುಗುವ ಕುರುಪಡದ ಕಡರು ಸೈಕೆ ಬಿಟ್ಟರಲ್ಲ ನೇಮ ಗೌರವೇಂದ್ರ ಆ ಕಂತು ಬಿದರನಾದ ಕೊಳ್ಳ ಕೃಷ್ಣನೆಂಬುವ ವೈರ್ಯತಿ ಮಸ್ತಕ್ಕ ಮಾಣಿಕ್ಯ ಕೊಳಲಾದ ಕಂತು ಮಾಡಿ ಕೊಲ್ಲಿಸಿದನೆ. ಆತ್ಮಾರುವರಿಗೆ ಮೋಸ ಮಾಡಿದಂತೆ ನನಗೆ ಮೋಸ ಮೋತ್ಸವಕ್ಕೆ ಬಂದರೆ ಸಂಹಾರವನ್ನು
ಜಾತಕ್ಕೆ ಕುಳಿತಿರುವರು ಆ ಏ ಅಗ್ರಜ ಆ ಪಂಡ ಭೀಮನ ಮೂರ್ತಿಯ ಪಂಥಕ್ಕೆ ಮಂಡಿ ಭಾಗ್ಯಸಿ ನಿಂತಿರುವೆನು. ಕಾಂಗ್ರೆಸ್ ಸೌಭವನವರ ರೋಷ ಕೂಡಿ ಬಂದಿತ್ತು. ಅವನಂದು ಇನ್ನೊಂದು ಅಕ್ಷರ ಮಾರ್ಪಡವು ಕಡಿಮೆ ಬಂದಂತೆ ಕಾಣುತ್ತಿರುವುದು. ತೊಂಬತ್ತೆಂಟು ಮಂದಿ ತಮ್ಮಂದಿರೊಪ್ಪಲ್ಲಿ ನಿಂತು ಜಾತ್ಯದಿಂದ ಯುದ್ಧಕ್ಕೆ ಬಂದಿರುವನು. ಎಲ್ಲ ಮನಸ್ಸಿಗೆ ಸಂತೋಷಪಡಿಸುವಂತವನಾಗು. ನಮ್ಮವರಿಗೆ ನಿನಗೆ ನೇಮ. ಜಾಗ್ರದಿಂದ ಭೀಮನ ಬಳಿಗೆ ರಾಮನನ್ನು ಹೊಡೆಯುವಂತವನಾಗು. ಮಾತನಾಡಿದರೆ ನಿನ್ನ ಮುಂಡವನ್ನು ಚೆಂದ ಹುಟ್ಟಿ ಬಿಡುವೆನು. ನೋಡದೆ ಭಯಪಟ್ಟು ಹೊರವನೇ ನಿನ್ನನ್ನು ಕೊಟ್ಟೆ ಹಕ್ಕಕ್ಕೆ ಹತ್ತಿ ಹತ್ತರಿಂದ ಭಕ್ತವನ್ನು ಆಳಕ್ಕೆ ನಾನು ಕಟ್ಟಿ ನಿಂತಿರುವೆನು. ನಿನ್ನ ಪರಾಕ್ರಮವನ್ನು ನನ್ನ ಮುನ್ನ ತೋರಿಸಲಾರದೆ ಹೊಂದ ಜೀವ ನಿನ್ನ ಕೆಟ್ಟ ಕೆಟ್ಟ ಮಾತುಗಳನ್ನು ಕೇಳಿ ಎಲ್ಲ ಮಕ್ಕಳ ರಕ್ತ ಕಳಕಳನೆ ಕುದಿಸುವುದು. ಮೂರ್ಖ ಮರ್ಯಾದಾದ ದ್ರೌಪದಿಯನ್ನು ಕರೆದು ನಿನ್ನ ರಕ್ತವನ್ನೇ ಕೆಡಿ ಮುಡಿಯುವುದು. ಜಾತಕದಿಂದ ವಿದ್ಯೆಗೆ ಸಿದ್ಧರಾಗಲೇ ಪಂಡ ವಿಶ್ವಾಸದ ಹೋರಾಡಿ ಸ್ವರೂಪನವನ್ನು ಈ
ನನ್ನ ಹೊಟ್ಟೆ ಒಳಗಿನ ಅನ್ನವನ್ನು ಹೊರಗಟ್ಟಿ ಬಿಡುವೆನು. ಗಟ್ಟಿಗಳಾಗಿದ್ದರೆ ಚಕ್ರದಿಂದ ಎತ್ತಕ್ಕೆ ನಿಲ್ಲಲೇ ದುಶ್ಶಾಸನ, ಎಲ್ಲಿ ಹೋಯ್ತು ನಿನ್ನ ಪರಾಕ್ರಮ? ಈಗೇಕೆ ಸತ್ತಾರಂತೆ ಬಿಟ್ಟಿರುವೆ? ನಿನ್ನ ಸಾಯಿಸರೆ ಎದ್ದು ಕೂಗಿ ಕರೆಯ ದುಶ್ಶಾಸನ. ಛತ್ರರಾಮ್ ಹೇಗಿದೆ? ಬೇಗನೆ ಸಾಯಿಸರೆ ಎದ್ದು ಕೂಗಿ ಕರೆಯ ಬಂದ ದುಶ್ಶಾಸನೆ. ಘಾತವಾಯಿತು. ನಾಲ್ಕು ಕಡೆಯಿಂದ ಮುತ್ತಿಗೆ ಹಾಕಿದಂತೆ ಆಯಿತು. ಎಂದು ಸಹ ಘಾತವಾದ ಅಣ್ಣಯ್ಯನೇ, ನೀನು ಬಾರದ ಪಕ್ಷದಲ್ಲಿ ಯಾರು ನನ್ನನ್ನು ರಕ್ಷಿಸುವರು? ಈ ಅಯ್ಯೋ ಭಂಡರ ದಂಡಿನಲ್ಲಿ ಚಾಲಿಗಳು ಯಾರಾದರೂ ಇದ್ದರೆ ಈ ಅಯ್ಯಕ್ಕೆ ದುರ್ಬಲವಾದ ಭೀಮನು ನನ್ನನ್ನು ರಕ್ಷೆ ಮಾಡುವರು. ಪಾರ್ಥ, ನೀನು ವೀರಾಂಶದಲ್ಲಿ ಕಲಿಸುತ್ತಾರೆ ಈ ಬಹದ್ದೂರ ಭೀಮನಿಂದ ತೋರಿಸುವ ನಿನ್ನ ಪರಾಕ್ರಮವನ್ನು. ಅರ್ಜುನ, ನೀನು ಎಂತ ಏನು ಕೆಲಸಕ್ಕೆ ಕೈ ಹಾಕಿದಿ? ಆ ಬುದ್ಧಿಗೇರಿಯಾದ ಕೌರವ ನಡೆದ ಯುದ್ಧವನ್ನು ಮಾಡುವುದನ್ನು ಬಿಟ್ಟು ನಿನ್ನ ಪಾಶುಪತ ಅಸ್ತ್ರದಿಂದ ಜಗತ್ತಕ್ಕೆಯಾದ ಭೀಮಸೇನನೇ, ಈ ದುರ್ಮಾರ್ಗವನ್ನು ಸಂಹರಿಸಿ ನನ್ನ ಮನಸ್ಸಿಗೆ ತುಂಬಾ ಆನಂದವನ್ನು ನೀಡಿರುವೆ. ಈ ಮೂರ್ಖನ ಕರಳುಗಳನ್ನು ಕಿತ್ತಿಕೊಳ್ಳಲು ಮಾಲಿ ಮಾಡಿದರು. ಇವರ ರಕ್ತದಿಂದ ನನ್ನ ಕೇಶ ರಾಶಿಗಳನ್ನು ತೋರಿಸಿ ನನ್ನ ಮನಸ್ಸಿಗೆ ಆನಂದವನ್ನು ನೀಡುವ ಅಂತ ಸದ್ಗುಣವಂತ. ನೀನು ಎಂದಕ್ಕೆ ನಿನ್ನ ಶೀಲವನ್ನು ಕ್ಷಯ ಭಾಗ್ಯ, ನೀನು ಮಾಡಿದ ಪ್ರತಿಷ್ಠವನ್ನು ಪೂರ್ತಿಗೊಳಿಸಿದ ಪಾಂಚನೆ ಇವನ ಮುಂದೆಯಲ್ಲಿ ನನ್ನ ರಕ್ತದಲ್ಲಿ ಎತ್ತಿ ಇವನ ರಕ್ತದಲ್ಲಿ ನಿನ್ನ ಹಣೆಗೆ ತಿಲಕವನ್ನು ಮಾಡಿಡ್ತೀನಿ. ನಿನ್ನ ಬೆಚ್ಚಿನ ಮುಡಿವನ್ನು ಕಟ್ಟುತ್ತೇನೆ. ದಂತಗಳನ್ನು ಕಿತ್ತಿ ತುಳಿಕೆ ಮಾಡಿ ನಿನ್ನ ಕೇಶ ರಾಶಿಯನ್ನು ನೀಡುತ್ತೇನೆ. ಈಗ ನಾವು ನೀನು ಮಾಡಿದ ಶಾಂತವಾಗಿ ತುಂಬಿದ ಸಮಯಗಳಲ್ಲಿ ಈ ದುರ್ಮಾರ್ಗವನ್ನು ಸಂಹರಿಸಿ ನನ್ನ ಮನಸ್ಸಿಗೆ ತುಂಬಾ ಆನಂದವನ್ನು ನೀಡಿರುವೆ. ಕಾಂತ, ನೀನು ಜಗಜ್ಜಟ್ಟಿ ಎಂಬುವುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿರುವೆ. ಇಲ್ಲಿಗೆ ಈ ಮೂರ್ಖರ ಋಣವು ತೀರಿ ಹೋಯಿತು. ಕಾಂತ ಗುಣವಂತ.
ನಡಿ